ಕೋಡಿಸದಲ್ಗ ಮತಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರದಿಂದ ಹೆಚ್ಚಿನ ಅನುದಾನ ತಂದು ಮೂಲಭೂತ ಸೌಕರ್ಯ ಅಭಿವೃದ್ಧಿಪಡಿಸುವ ಜೊತೆಗೆ ಸುಗಮ ಸಂಚಾರಕ್ಕೆ ಅನುಕೂಲವಾಗುವ ದೃಷ್ಟಿಯಿಂದ ಗುಂಡಿ ಮುಕ್ತ ಸಂಚಾರ ವ್ಯವಸ್ಥೆ ಮಾಡುವ ಪಣ ತೊಡಲಾಗಿದೆ ಎಂದು ಸಂಸದ ಪ್ರಕಾಶ್ ಹುಕ್ಕೇರಿ ತಿಳಿಸಿದರು. ಪಟ್ಟಣದ ಹಾಲಟ್ಟಿಯಲ್ಲಿ 1.60 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಗೋಟೂರು ವಿಜಯಪುರ ರಸ್ತೆಯ ಚೆನ್ನಾಂದಡ್ಡೆಯಿಂದ ಹಾಲಟ್ಟಿವರೆಗಿನ 3 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನನ್ನ ರಾಜಕೀಯ ಜೀವನದಲ್ಲಿ ಅತಿ ಹೆಚ್ಚು ಅನುದಾನ ಚಿಕ್ಕೋಡಿ ಸದಲ್ಕ ಮತಕ್ಷೇತ್ರಕ್ಕೆ ತಂದು ಅಭಿವೃದ್ಧಿಪಡಿಸಲಾಗಿದ್ದು, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ಜನಜೀವನ ಸುಗಮಗೊಳಿಸಲು ಪ್ರಯತ್ನಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ನರೇಂದ್ರ ಮೇರ್ಲೇಕರ್, ರಾಮಾ ಮಾನೆ, ಸಂದೀಪ್ ಶೇರ್ಖಾನಿ, ಪಿಐ ಕೋರೆ, ರಾಜು ಮಿರ್ಜೆ, ಸತೀಶ್ ಕುಲಕರ್ಣಿ, ವರ್ಧಮಾನ್ ಸದಲ್ಗೆ, ಮಲ್ಲೇಶ್ ಲಿಂಬಿಗಡದ್, ಅರ್ಭಾವಿ, ರಂಜಿತ್ ಸಂಗ್ರೋಳಿ, ಚಂದ್ರಶೇಖರ್ ಮುಂಡೆ, ರಮೇಶ್ ಚನ್ನವರ್, ಸಾಬೀರ್ ಜಮಾದಾರ್, ಭೀಮ್ಸಿ ಚನ್ನವರ್, ಹಸನ್ ಕಲೈಕಾರ್, ಅನಿಲ್ ಮಾನೆ, ದಫೇದಾರ್, ಸಂತೋಷ್ ಹುಲ್ಕಾಯಿ ಸೇರಿದಂತೆ ಎಮ್ಮಿಕೋಡಿ ಹಾಲಟ್ಟಿ ಚನ್ನವರ್ ತೋಟದ ಮಹಿಳೆಯರು ಉಪಸ್ಥಿತರಿದ್ದರು. ವಿಜಯಪುರ ಸಂಕೇಶ್ವರ ರಸ್ತೆ ರಾಷ್ಟ್ರೀಯ ಹೆದ್ದಾರಿ 12 ಕಿಲೋಮೀಟರ್ 150 ರಿಂದ 153 ರವರೆಗೆ ರಸ್ತೆ ಸುಧಾರಣೆ ಮಾಡುವುದು, ಅಂದಾಜು ಮೊತ್ತ ₹1.60 ಕೋಟಿ ರೂಗಳು, 50-54 SH IMPRO EMEN ETS 3 ಕಿಲೋಮೀಟರ್ ರಸ್ತೆ ಉದ್ದ, ಗುತ್ತಿಗೆದಾರರು ಶ್ರೀ ಇಬಿ ಒಂಟಮುಚ್ಚೆ ಕಾಂಟ್ರಾಕ್ಟರ್ ಆಟ್ ಚಿಕ್ಕೋಡಿ. ಚನ್ನವರ ತೋಟದಿಂದ ಅಂಕಲಿಕೋಟ್ ರಸ್ತೆ ಅಂಕಲಿಕೋಟ್ವರೆಗೆ 3 ಕಿಲೋಮೀಟರ್ ರಸ್ತೆ ಡಾಂಬರೀಕರಣಕ್ಕೆ ಚಾಲನೆ ನಾಳೆಯಿಂದ ಕೆಲಸ ಪ್ರಾರಂಭ.